ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಗೊಂಬೆನಾಡಿನ ಕೈ ರುಚಿ. ಇವತ್ತು ನಾನು ನಿಮಗೆ ಗೋಲ್ಡನ್ ಮಿಲ್ಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಸಿಂಪಲಾಗಿ ಹೇಳಬೇಕಂತೆ ಅರಿಶಿನ ಮತ್ತು ಕಾಳುಮೆಣಸು ಹಾಕಿ ಹಾಲು ಕಾಯಿಸೋದು. ಈ ಹಾಲನ್ನ ತುಂಬ ಜನ ಗೋಲ್ಡನ್ ಮಿಲ್ಕ್ ಅಂತ ಕರೀತಾರೆ. ಆಯುರ್ವೇದದಲ್ಲಂತೂ ಇದನ್ನು ಅಮೃತ ಅಂತಲೇ ಕರೀತಾರೆ. ಯಾಕೆ ಅಂದರೆ ಅಷ್ಟು ಇಮ್ಯುನಿಟಿ ಈ ಹಾಲಲ್ಲಿ ಇರುತ್ತೆ. ಇವಾಗ ನೀವು ಯಾರನ್ನೇ ಕೇಳಿ ಕೆಮ್ಮು ಮತ್ತು ನೆಗಡಿ ಅಂತ ಹೇಳ್ತಾರೆ. ಈ ಹಾಲು ಒಂದು 2-3 ಸರಿ ವಾರದಲ್ಲಿ ಕುಡಿದ್ರೆ ಸಾಕು, ಕಫ ಎಲ್ಲ ಕರಗುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀರಿ. 1 ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ. ಮನೇಲಿ ಎಲ್ಲರಿಗೂ ಬೇಕಂದರೆ 2-3 ಗ್ಲಾಸಷ್ಟು ಹಾಲು ಮಾಡ್ಕೊಳ್ಳಿ. 1/4 ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನ್ ಕಾಳುಮೆಣಸಿನ ಪುಡಿ. ಕಾಳುಮೆಣಸನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರಬೇಕು. 1/4 ಟೀ ಸ್ಪೂನ್ ಒಣಗಿರೋವಂಥ ಶುಂಠಿ ಪುಡಿ. ಶುಂಠಿ ಪುಡಿ ಇಲ್ಲ ಅಂತ ಹೇಳಿದ್ರೆ ಶುಂಠಿನ ಕೂಡ ಜಜ್ಜಿಬಿಟ್ಟು ಹಾಕ್ಬೋದು. ಈ ಹಾಲನ್ನ ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲರೂ ಕುಡಿಬೋದು. ನನಗಂತೂ ತುಂಬ ಕೆಮ್ಮಿತ್ತು. ಎಷ್ಟೇ ಮೆಡಿಸಿನ್ ತೊಗೊಂಡ್ರೂ ಕಮ್ಮಿ ಆಗಲಿಲ್ಲ. ಯಾವಾಗ ಈ ಹಾಲು ಕುಡಿಯೋಕ್ಕೆ ಶುರು ಮಾಡಿದ್ನೋ ಆವಾಗ ಕೆಮ್ಮೆಲ್ಲ ಕಮ್ಮಿ ಆಯಿತು. ನಿಮಗೆ ಬೇಕಂದರೆ ಪ್ಲೇನ್ ಹಾಲು ಕೂಡ ಕುಡಿಬೋದು. ಕುಡಿಯೋಕ್ಕಾಗಲ್ಲ, ತುಂಬ ಘಾಟ್ ಅನಿಸುತ್ತೆ ಅಂದರೆ ಒಂದು ಚಿಕ್ಕದಾಗಿ ಬೆಲ್ಲದುಂಡೆ ಹಾಕ್ಕೊಳ್ಳಿ. ತುಂಬ ಜನ ಅಂದ್ಕೊತಾರೆ ಬೆಲ್ಲ ಹಾಕಿದ್ರೆ ಹಾಲು ಒಡೆದೋಗುತ್ತೆ ಅಂತ. ಆ ಥರ ಎಲ್ಲ ಏನೂ ಆಗಲ್ಲ. ಲೋ ಫ್ಲೇಮ್ ಇಟ್ಕೊಂಡು ಹಾಲನ್ನ ಕುದಿಸ್ಕೊಳ್ಳಿ. ನಾನು ಮಾಡೋ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಸಿಂಪಲ್ ರೆಸಿಪಿ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. 1 ಗ್ಲಾಸ್ ಹಾಲು ಅರ್ಧ ಗ್ಲಾಸ್ ಆಗೋ ತನಕ ಕುದಿಸ್ಬೇಕು ಅಂತೆಲ್ಲ ಏನೂ ಇಲ್ಲ. ಹಾಲು ಕುದೀಲಿ, ಬೆಲ್ಲ ಕರಗಿದ್ರೆ ಸಾಕು. ತುಂಬ ಕಫ ಇರೋರು ಟೀ ಕಾಫಿ ಬದಲು ಬೆಳಿಗ್ಗೆ ಮತ್ತು ಸಾಯಂಕಾಲ 1 ಗ್ಲಾಸ್ ಈ ಹಾಲನ್ನ ಕುಡಿದ್ರೆ ಸಾಕು. 2-3 ದಿವಸದಲ್ಲೆಲ್ಲ ಡಿಫ್ರೆನ್ಸು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಪಾಪ ಅವ್ರಿಗೂ ಯೂಸ್ ಆಗುತ್ತೆ. ನೋಡಿ, ಬೆಲ್ಲ ಎಲ್ಲ ಕರಗಿ ಹಾಲೆಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ಸೋದಿಸ್ಕೊಳ್ಳೋಣ. ಕೆಲವ್ರಿಗೆ ಗಟ್ಟಿ ಹಾಲು ಇಷ್ಟ ಆಗಲ್ಲ, ಅವರು ಹಾಲು ಜೊತೆ ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೊಬೋದು. ತುಂಬ ಘಾಟಿದೆ, ಕುಡಿಯೋಕ್ಕಾಗ್ತಿಲ್ಲ ಅನ್ನೋರು ಸ್ವಲ್ಪ ಮೆಣಸಿನ ಪುಡಿ ಮತ್ತು ಶುಂಠಿನ ಕಮ್ಮಿ ಹಾಕ್ಕೊಳ್ಳಿ. ನೋಡಿದ್ರಲ್ಲ ಗೋಲ್ಡನ್ ಮಿಲ್ಕ್ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು.